ಅಯೋಧ್ಯೆಯ ದಶರಥ ಮಹಾರಾಜನಿಗೆ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಎಂಬ 4 ಪುತ್ರರು ಜನಿಸುತ್ತಾರೆ. ರಾಮನು ಧರ್ಮದ ಅವತಾರ. I'm Ajay. I love Rama. ರಾಮ, ವಿಧಿ ನಮ್ಮನ್ನು ಒಂದೇ ದಾರಿಯಲ್ಲಿ ನಿಲ್ಲಿಸಿದ್ರೆ ಆ ದಾರಿಯಲ್ಲಿ ನೀನು ನನಗೆ ರಾಜನಾಗಿಯ ಜೊತೆ ಆಗುವೆಯಾ? ನಾನು ನಿನ್ನ ಸಂಗಾತಿಯಾಗಿ ಈ ದಾರಿಯಲ್ಲಿ ನಡೆಯುತ್ತೇನೆ ಯಾವತ್ತೂ. ಅಯೋಧ್ಯೆಯ ಅರಮನೆಯಿಂದ ಧರ್ಮದ ದಾರಿಯತ್ತ ಒಂದು ಹೆಜ್ಜೆ. ಇದು ವನವಾಸವಲ್ಲ, ಒಂದು ಪ್ರತಿಜ್ಞೆ. ರಾಮ, ನೋಡು ಎಷ್ಟು ಸುಂದರವಾದ ಜಿಂಕೆ. ಅದನ್ನು ಹಿಡಿದು ತಂದುಕೊಳ್ಬಹುದೇ? ನಾನು ಅದನ್ನು ತರುತ್ತೇನೆ. ಅಣ್ಣ, ಇದು ಮಾಯೆಯಾಗಿರಬಹುದು. ಜಾಗ್ರತೆ ಅಗತ್ಯ. ಭಯ ಬೇಡ ಲಕ್ಷ್ಮಣ. ಸೀತೆಯನ್ನು ಕಾಪಾಡು. ಸೀತಾ! ಲಕ್ಷ್ಮಣ, ಅದು ರಾಮನ ಧ್ವನಿ. ತಕ್ಷಣ ಇದು ಮಾಯೆ ಸೀತೆ. ರಾಮನಿಗೆ ಅಪಾಯವಾಗುವುದು. ಇಲ್ಲ, ನೀನು ಹೋಗಲೇಬೇಕು ಈಗಲೇ. ರಾಮ ನನ್ನನ್ನು ನಿನ್ನ ರಕ್ಷಣೆಗೆ ನೇಮಿಸಿದ್ದಾನೆ. ಇಲ್ಲ, ನೀನು ಹೋಗಲೇಬೇಕು ಈಗಲೇ. ರಾಮನ ಅಪ್ಪಣೆ. ದಯವಿಟ್ಟು ಈ ರೇಖೆಯ ಒಳಗೆ ಇರಿ. ನಾನು ಕೇವಲ ರಾಕ್ಷಸನಲ್ಲ, ವೇದಗಳನ್ನು ಅರಿತ ಪಂಡಿತ, ಲಂಕೆಯ ಚಕ್ರವರ್ತಿ ನಾನು. ಭಿಕ್ಷೆ ಕೊಡಮ್ಮ ದೇವಿ. ಅರಣ್ಯದಲ್ಲಿ ಅತಿಥಿಗೆ ದಯೆ ಧರ್ಮ. ಅತಿಥಿ ಧರ್ಮವೇ ಶ್ರೇಷ್ಠ. ಇನ್ನು ಮುನಿಯಲ್ಲ ರಾವಣ. ಲಂಕೆ ನನ್ನದು, ನೀನು ನನ್ನದಾಗುವೆ. ರಾಮ, ಲಕ್ಷ್ಮಣ! ಈ ಕಿರುಚು ಲಂಕೆಯವರಿಗೆ ಮಾತ್ರ. ರಾಮ, ರಾವಣ ಸೀತೆಯನ್ನು ಲಂಕೆಗೆ ಕೊಂಡೊಯ್ದನು. ಹನುಮಂತ, ಸೀತೆ ಇಲ್ಲದೆ ಈ ಅರಣ್ಯವೇ ಖಾಲಿಯಾಗಿದೆ. ಪ್ರಭು, ನಿಮ್ಮ ದುಃಖವೇ ನಮ್ಮ ಸಂಕಲ್ಪ. ಸೀತಾಮಾತೆಯನ್ನು ಕಂಡು ತರುವವರೆಗೂ ನಿಲ್ಲುವುದಿಲ್ಲ. ದಶರಥನ ಹೃದಯದ ಕನಸು ನೀನು, ಸತ್ಯದ ಮಾರ್ಗದ ಸನ್ನಿಧಾನ. ರಾಮ, ನೀನೇ ಧರ್ಮದ ಧ್ಯಾನ. ಕಾಡಿನ ದಾರಿಯಲ್ಲಿ ನಡೆದು ಹೋದ ರಾವಣ ಶಕ್ತಿಕಾರಕ್ಕೆ ಸೇರಿದಾಗ ಅದು ನಾಶವಾಗುತ್ತದೆ. ನಾನು ಯುದ್ಧಕ್ಕೆ ಬಂದಿದ್ದು ಕೀರ್ತಿಗಾಗಿ ಅಲ್ಲ, ನ್ಯಾಯಕ್ಕಾಗಿ. ರಾಮ, ನನ್ನ ಮುಂದೆ ನಿಂತ ಧೈರ್ಯವೇ ನಿನ್ನ ಅಂತ್ಯ. ಅಹಂಕಾರವೇ ನಿನ್ನ ಅಂತ್ಯ ರಾವಣ.
ಲೋಕಾಧಿಪತಿ ನನ್ನನ್ನು ಯಾರೂ ಸೋಲಿಸಲಾರರು ಧರ್ಮದ ಮುಂದೆ ಅಧರ್ಮ ನಿಲ್ಲಲಾರದು ಕುಸಿಯುವ ನಿನ್ನ ಬಾಣ ಜಗಕ್ಕೆ ದಾರಿ ದೀಪ ಧರ್ಮದ ದೀಪ ನನ್ನ ನಾಮ ಧರ್ಮದ ದೀಪ ಲೋಕಕ್ಕೆ ಸತ್ಯ ತಿಳಿಯಬೇಕು ಅಗ್ನಿಯೇ ನನ್ನ ಸಾಕ್ಷಿ. ಸೀತೆ ನೀನು ಪಾವಿತ್ರ್ಯದ ರೂಪ ಅಗ್ನಿ ಸತ್ಯವನ್ನು ತಡೆಯಲಿಲ್ಲ ಸೀತೆಯ ಪಾವಿತ್ರ್ಯ ಬೆಳಕಾಗಿ ಹೊರಬಂತು ಅಧರ್ಮ ನೆಲಕ್ಕಿಳಿದಿತು ಸತ್ಯ ಜಯಿಸಿ ಧರ್ಮ ನೆಲೆಸಿತು ನಿನ್ನ ಹೆಸರಲ್ಲಿ ಜಯದ ಭಕ್ತಿ ಸೇತುವೆ ಕಟ್ಟಿದ ನಂಬಿಕೆಯಲ್ಲಿ ಸಾಗರ ಮೌನದ ಸತ್ಯ ಬೆಳಕಲಿ